ಏನು ಅಂದ್ರೆ ನೋಡಿ ನಿಮ್ಮ ಅಮ್ಮೆ ನಮ್ಮ ಮಗಡಿ ಹೆಂಗ್ ಮಾಡಿದೆ ಅಂತ ಆ ಪುಳ್ಳು ನಾಟ ಕರೆಗಳ ಅಂತ್ರ ಎಮ್ಮೆ ಹುಡುಕಿ ಬರಕ ಹೇಳೇನೆ ಅಯ್ಯೋ ಎಮ್ಮೆ ಮಡಕ ಬಂದೀನಿ ಮಾದಪ್ಪಜ್ಜ ಅವರ ಹತ್ರ ಎಂತ ಕೂಗ್ತೀಯ ಮರಯ್ಯ ಪಟಾಕಿ ಅತ್ಲಗೆ ಸುಮ್ಮನೆ ಇರು ಅದು ಹೇಳ್ತದೆ ಅದಕ್ಕೆ ಏನ್ ಆಗ್ಬೇಕು ಅದು ಹೇಳ್ತು ಅಂತ ನೀನ್ ಪುಳ್ಳು ನಾಟ ಕರಿಬೇಡ ಮೊದ್ಲೇ ಚೆಲ್ ಬಿದ್ದ ಹೋಗೇನೆ ಅಯ್ಯೋ ಪುಳ್ಳು ನಾಟ ಕರಿಯೋದಲ್ಲ ಮಾದಪ್ಪಜ್ಜ ಎಮ್ಮೆ ಎಮ್ಮೆ ಮಡ್ಕೊ ಬಂದೀನಿ ಅಂದೆ ಅಂಗಳದಲ್ಲಿ ಆಡೋದು ಬೇಡ ತೋಟದಲ್ಲಿ ಆಡೋದು ಬೇಡ ಕೊಳ್ಳೋನ್ ಕರಿ ಬೇಡ ಅಂದೆ ಎಮ್ಮೆ ಒಂದು ಇನ್ನೆಯಿಂದ ಮನೆಗೆ ಬರಲಾ ಅಂತ ತಲೆ ಬಿಸಿ ಆಗಿದೆ ಅದನ್ನ ಹೊಡ್ಕು ಬರಕ್ ಹೇಳಿನಿ ನೀವು ಹುಡುಗ ಅಯ್ಯೋ ದೇವರೇ ಎಮ್ಮೆ ಹೊಡ್ಕು ಬಂದಿನಿ ಅಂದೆ ನೀನ್ ತಲೆ ಮೇಲೆ ಕೈ ಹೊತ್ತರು ಅಷ್ಟೇ ಎಂತ ಮಾಡೋರು ಅಷ್ಟೇ ಕೊಳ್ಳು ನಾಟಕ್ ಕಳ್ಸಲ್ಲ ಹೋಗು ನೀನ್ ಮನೆಗೆ ಹಬ್ಬ ಬರ್ವತತೆ ನನ್ ಕೈಯಲ್ಲಾಗಲ್ಲ ಮಾರಾ ನೀವಾರು ಹೇಳಿ ಕೂಗಿ ಕೂಗಿ ಸಾಕಾಗ್ ಹೊತ್ತು ಮೊದ್ಲೇ ಎಣ್ಣೆ ಹೊಡ್ಕೋ ಬಂದು ಸುಸ್ತಾಗಿ ಹೋಗದೆ ಅಯ್ಯೋ ಪಟಾಕಿ ನಿನ್ನ ಕತೆ ಹಂಗೆ ಇರಲಿ ನಾನೀಗ ಒಂದು ಕೆಜಿ ಒಣಕ್ ಮೀನು ತೊರಕೆ ಹೇಳ್ಬೇಕು ಹೆಂಗೆ ಹೇಳೋದು ಅಂತ ನೋಡ್ತಿದ್ದೀನಿ ಎಣ್ಣೆ ಹೊಡ್ಕು ಬಂದೀನಿ ಅಂತದ ಹುಡುಗ ಕೀಟ್ ಹೇಳೋದನ್ರಿ ನಿಮಗೆ ಹಾಂ ಹಿಂಗೆ ಮಾಡೇ ಶೀಲ ಕಲ್ಸಿಡೋದಿ ಎಂಥದಾರು ಮಾಡ್ತಾ ನಿಮ್ಮ ಕಿವಿಗಾಲ್ ಹೆ ಪಟಾಕಿ ಹುಡ್ಗ ನೀ ಸುಮ್ಮೀರು ಮರೇ ಅವ್ರು ಎಂತಾರು ಹೇಳ್ತೀನಿ ಪಟಾಟಿಗೆ ಹೋಗ್ತಿರಲ್ಲ ಒಂದು ಕೆಜಿ ಒಣಕ್ ಮೀನು ತೊರಕ ಹತ್ತದ ಹೇಳಂತ ನೆಂಟ್ರ ಮನೆಗ ನೆಂಟ್ರ ಮನೆಗೆ ಎಲ್ಲಿ ನಿನ್ನ ಅಪ್ಪನ ಮನೆ ಪ್ಯಾಟಿಗೆ ಹೋಗದೆ ಸುಮಾರು ದಿವಸ ಆಗಿದೆ ಒಂದ್ ಸ್ವಲ್ಪ ಹೋಗ್ ಬರೋಣ ಅಂತ ಹೊಳ್ತೀನಿ ನನ್ನ ಅಪ್ಪನ ಸುದ್ದಿ ಹೇಳಿದ್ರೆ ನಿಮಗೆ ತಿಂತ ಅನ್ನ ಹೊರಗಲ್ಲ ಒಣಕ್ ಮೀನು ಒಣಕ್ ಮೀನು ಒಂದ್ ಕೆಜಿ ತತ್ತಿರೋ ಅಂದೆ ಅವರ ಎಂತ ಆಗಿದೆ ಹಿಂಸೆ ನಿಂಗೆ ಗುಂಡಪ್ಪನ ಮನೆಗೆ ಅಂತ ಕೋತೀನಿ ನಾನೀಗ ಪ್ಯಾಟಿಗೆ ಒಂಚೂರು ಹೋಗಿ ಬರ್ತೀನಿ ಅಂತೀನಿ ಹಿಂಸೆ

ಅಯ್ಯೋ ದೇವರೇ ನಂಗೆ ತರ್ಕೊಳಕ ಆಗಲ್ಲಲ್ಲಪ್ಪ ನಾವ್ ಯಾರಾದ್ರೂ ಪಾರ್ವತಿ ಸಿಟ್ಟು ಸಿಟ್ಟಿ ಅಂತಕ ಹುಡುಗ ಅವ್ರು ಹೇಳಿದ್ ಕೇಳ್ದ ಕಿವಿ ಹೊಟಾರ್ದಂಗ ಆತು ಅನ್ನೋದ್ರೊಳಗೆ ಆದಾರ ಇನ್ನು ಕಿವಿ ತಮಾಟೆ ಆಗ್ಲಿ ಹೊಟಾರ್ ಹೋಗಿದ್ ಗೊತ್ತಿಲ್ಲ ಪಟಾಕಿ ಎಂತಾರಾಗ್ಲಿ ನೀನು ಇನ್ನೊಂದ್ಸತಿ ಹೇಳು ನೋಡೋಣ ಒಣಕ್ ಮೀನ್ ತರಕ್ಕೆ ಕೇಳಿಸದ ಇಲ್ಲ ಮರಯ್ಯ ಮಾದಪ್ಪಜ್ಜ ಪ್ಯಾಟೆಯಿಂದ ಬರಾಗ್ ಒಂದ್ ಕೆಜಿ ಒಣಕ್ ಮೀನ್ ತರ್ಬೇಕಂತೆ ಕೇಳಿಸ್ತಾ ಕೇಳಿಸ್ತಾ ಕೇಳದೆ ಇರಕ್ ನಾನೇನ್ ಕ್ಯಾಪ್ನ ತೋತ್ತೋರಂತೆ ಅಂತ ಹೇಳ ಮಾದಪ್ಪಜ್ಜನ್ ಕತೆ ನೋಡಿದ್ರ ನಿಮ್ಗೂ ನಗಿ ಬತ್ತಾ ಇದೆಯಾ ನಗಾಡಿ ಅಡ್ಡಿಲ್ಲ ಪಾರ ಕತೆಗೆ ಸಿಟ್ಟು ಬರಲ್ಲಂತೆ ಇಂಥವು ಸುಮಾರು ಕತೆ ಅದಾವೆ ನೋಡಬೇಕು ಅಂದ್ರೆ ಮಲ್ನಾಡ್ ಪಟಾಕಿ ಕಾರ್ಟೂನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅತ ವಿಡಿಯೋಗಳನ್ನೆಲ್ಲ ನೋಡಿ ಹೆಂಗದಾವೆ ಕಮೆಂಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಅತ ಅಲ್ಲ ನಿಮ್ಗೆ ಕೆಲರಿಗೆ ನಮ್ಮನೆ ಗಂಡಸಿನಂಗೆ ಆಗ್ಯದ ಅಂತ ಕತೆ ಮಾರ್ರ